ನಮಗೆ ಅಪ್ಪಾರ್ನಮ್ಮನ ಪಾಪದಾಗ ಬಿದ್ದೀವಿ ನಾವು. ಅಪ್ಪಾರ್ನಮ್ಮ ಸಲುವಾಗಿ ಭಾಳ ಪ್ರಯತ್ನ ಮಾಡುತ್ತಿದ್ರು. ದೇವ್ರದ್ದು ಭಾಳ ಅನ್ಯಾಯ ಮಾಡಿದನ್ರಿ. ನಮ್ಮಂಥ ಪಾಪ ಗಿಡಗಳು ಇಂಥ ರೋಗಕ್ಕೆ ಒಯ್ಯಬೇಕಾಗಿತ್ತು. ಖರೆ ಅಪ್ಪವ್ರನ್ನ ಇನ್ನೊಂದು ನಾಲ್ಕೊಪ್ಪತ್ತು ಇಡಬೇಕಾಗಿತ್ತು. ನಮಗೆ ಭಾಳ ಅನ್ಯಾಯ ಮಾಡಿದ್ರು ನೋಡ್ರಿ ದೇವ್ರ. ನಮ್ಮ ಅಪ್ಪಾರದಿಂದ ಪ್ರವಚನ ಕೇಳಿದ್ರೆ ನಮಗೆ ಇಷ್ಟು ಮನಸ್ಸಿಗೆ ಸಂತೋಷ ಆಗ್ತಿತ್ತು. ಆದರೂ ನಮಗೆ ಭಾಳ ಕೆಟ್ಟ ಮಾಡಿದನ್ರಿ ದೇವ್ರ. ಕಳ್ಕೊಂಡಂಗೆ ಅಂದ್ರೆ ನೋಡ್ರಿ, ಅವರು ಪ್ರವಚನ ಕೇಳಿದ್ರೆ ನಮಗೆ ಇಲ್ಲದಲ್ಲಿದ್ದ ಸಂತೋಷ ಆಗ್ತಿತ್ರಿ. ಆದರೆ ಈಗ ಏನು ಮಾಡೋದು, ದೇವ್ರ ಅನ್ಯಾಯ ಮಾಡಿದ. ಅವರು ಒಂದು ಈಟು ತುಳುಕದಂಗೆ ಆಗ್ತಿತ್ರಿ. ಅಂತಾದ್ರಿ ಬಡ್ಡಿ ಏರೋಣ, ನಮಗೆ ಭಾಳ ತ್ರಾಸ ಅಂತ್ರಿ. ಹೆಂಗ್ ಓದ್ಕೊಳ್ ಕೂತ್ರು ಅಪ್ಪ ಅನ್ನೋದನ್ನೆಲ್ಲ ಅನ್ನುವಂಗಾದ್ರಿ. ಅಪ್ಪಾರಿಗೆ ಇಂಥದ್ದು ಬರಬಾರ್ದಾಗಿತ್ತು ರೀ, ಹಿಂಗೆ ಮಾಡಬಾರ್ದಾಗಿತ್ತು ದೇವ್ರ. ಭಾಳ ದೇವ್ರ ಕೂತು ಮೋಸ ಮಾಡಿದ್ ನೋಡ್ರಿ ದೇವ್ರಿಗೆ. ದೇವ್ರ ಮೋಸ ಮಾಡಿದ್ ನೋಡ್ರಿ ಅಪ್ಪಾರಿಗೆ. ದೇವ್ರಂತ ಅವ್ರಿಗೆ ದೇವ್ರ ಮೋಸ ಮಾಡಿದ್ ನೋಡ್ರಿ. ನಮ್ಮಂಥ ಪಾಪ ಗೇಡಿಗಳಿಗೆ ಇಂಥದ್ದು ತರಬೇಕಾಗಿತ್ರಿ. ಆದ್ರೆ ಅಂಥವ್ರಿಗೆ ಅವ್ರಿಗೆ ತರಬಾರ್ದಾಗಿತ್ರಿ. ಏನು ಮಾಡಬೇಡ ಅಂತ ಹೇಳ್ಯಾರ್ರಿ. ಆದ್ರೆ ಅವ್ರ ಗುರುಗಳ ಹತ್ರ ರೀ ಬಂದಿಟ್ಟು ಬಾಜುಕ್ಕೆ ಶಿಷ್ಯಂದು ಎಡ ಮಾಡ್ಬೇಕಾಗಿತ್ರಿ. ಖರೆ ಅವ್ರು ಏನು ತ್ಯಾಗ ಮಾಡ್ಯಾರೋ ಯಾರಿಗೆ ಹೊರ್ತ್ರಿ ಅಪ್ಪ ಅವರು ತ್ಯಾಗ ಮಾಡೇ ಬರೆದಿಟ್ಟಾರಲ್ರಿ. ಅವರು ಅದನ್ನ ಬರೆದಿಟ್ಟದ್ದು ಅವ್ರ ಪ್ರಕಾರನೇ ಮಾಡ್ಬೇಕಾಗ್ತೈತ್ರಿ. ಹೋರಿ ಏನು ಆತ್ಮದಾಗ ನೆನಪಿಟ್ಕೊಳ್ಳೋದು ನೋಡ್ರಿ. ಅವರು ಏನೆಲ್ಲ ಇದ್ರಾಗ ಬಿಟ್ಟಾರಲ್ರಿ, ಅವರು ಯೂಟ್ಯೂಬ್ನಾಗ ಬಿಟ್ಟಿದ್ದ ಕೇಳ್ಕೊತಕೊಂಡಿರೋದು ನೋಡ್ರಿ ಅಪ್ಪಾರ್ದು. ಅದ ಒಂದು ರೀ, ಮತ್ತು ಪ್ರವಚನ ಕೇಳಿರ್ತೀವಲ್ರಿ ಅದನ್ನು ಇದನ್ನ ಮಾಡ್ಕೊಳ್ಳೋದು. ಸತ್ಯದಿಂದ ಎಷ್ಟು ಸತ್ಯದಿಂದ ನಡಿ ಅಂದಾರ ಅಷ್ಟು ಸತ್ಯದಿಂದ ನಡೆಯದ್ರಿ. ದೇವ್ರು ಏನು ಮಾಡ್ತಾನ ಮಾಡ್ತಾನ್ರಿ. ಅಂಥವ್ರಿಗೆ ಬಿಟ್ಟಿಲ್ಲರಿ ದೇವ್ರ, ಅಂಥವ್ರಿಗೇನು ದೇವ್ರು ಬಿಡಲಿಲ್ಲ. ಇನ್ನು ನಮ್ಮಂಥವ್ರದ್ದು ಕಿಮ್ಮತ್ತಾರೆ ಏನ್ರಿ, ಇರಲಿ ರೀ. ಮತ್ತೆ ಬಂದದಕ್ಕೆ ಬಾ ಅನ್ನಬೇಕಲ್ಲ. ನಂದು ಶಿವಕ್ಕ ಹಂಡಿಗೆ ರೀ.